ಈ ಕಡೆಯಿಂದ ಛಲಪತಿ, ಆ ಕಡೆಯಿಂದ ಯಾರಪತಿ ಮಾತಾಡ್ತಿರೋದು? ನಮಸ್ಕಾರ, ರಂಗನಾಥ್ ಮಾತಾಡ್ತಾ ಇರೋದು. ಅಳಿಯಂದ್ರು ಫೋನ್ ಮಾಡಿದ್ರಂತೆ. ಕೊಟ್ಟೆ ಒಂದ್ ನಿಮಿಷ ಮಗ್ಲಿ, ಅಳಿಯಂದ್ರು ಮಾತಾಡು. ಎಲ್ಲರನ್ನು ಕರ್ಕೊಂಡು ನಡೆಯೋ, ಗಂಡ ಹೆಂಡತಿ ನಡುವೆ ಮಾತಾಡೋ ಸಾವಿರ ವಿಷಯಗಳಿರುತ್ತೆ, ಅದನ್ನ ನಾವೆಲ್ಲರೂ ಇಲ್ಲೇ ನಿಂತ್ಕೊಂಡು ಕೇಳ್ಕೊಂಡಿದ್ರೆ ಹೇಗೋ. ಎಲ್ಲ ನಡೀರಿ ನಡೀರಿ. ಸಾರಿ, ಮನೆಯವರೆಲ್ಲ ನನ್ನ ಸುತ್ತಲೇ ಇದ್ರು, ಎಲ್ಲ ಮಾತುಗಳು ಕೇಳ್ತಾ ಇದ್ರು, ಅದಕ್ಕೆ ನಾನು ಆಗ ಮಾತಾಡಬೇಕಾಗಿತ್ತು. ಅದು ಬಿಟ್ಟು ಯಾವುದೇ ರೀತಿ ಈ ಮಾತುಗಳಿಗೆ ಅರ್ಥ ಇಲ್ಲ, ಹಾಗೆ ಈ ಮಾತುಗಳು ಯಾವುದು ನನ್ನ ಮನಸ್ಸಿಂದ ಬಂದಿದ್ದಲ್ಲ.
ಚಿಕ್ಕಮ್ಮ ಅದು ಸುತ್ತಲೂ ಮನೆಯವರಿದ್ರು ಅನ್ನೋ ಕಾರಣಕ್ಕೆ ನಗೋ ಮಾತು. ಅವ್ರ ಪಕ್ಕಕ್ಕೆ ಹೋದ್ಮೇಲೆ ಕಾಲ್ ಕಟ್ ಮಾಡಿದೆ. ನಿಜ ತಾನೆ? ಇನ್ನೇನು ಮಾಡಲಿ ಚಿಕ್ಕಮ್ಮ, ಒತ್ತಾಡ್ತಾ ಇದ್ದೀನಿ. ಇರೋ ವಿಷಯನ ಮನೆಯವ್ರ ಮುಂದೆ ಹೇಳೋ ಪ್ರಯತ್ನ ಮಾಡಬೇಕು. ಕೃಷ್ಣವೇಣಿಯೇನೋ ವಾಪಸ್ ಬರಲ್ಲ ಅಂದಮೇಲೆ ಇವತ್ತಲ್ಲ ನಾಳೆ ಅವಳು ತವರಿಂದ ಯಾಕೆ ಬಂದಿಲ್ಲ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಅವತ್ತು ನೀನು ಇರೋ ವಿಷಯ ಹೇಳಲೇಬೇಕಲ್ವಾ? ಆ ಉತ್ತರನ ಈಗಲೇ ಕೊಟ್ಟು ಆರಾಮಾಗು ಕಂದ.
ನೀವೆಷ್ಟು ಒಳ್ಳೆಯವರು ಅಂತ ಎಲ್ರಿಗೂ ಗೊತ್ತು. ಮದ್ವೆ ಮಂಟಪದಲ್ಲಿ ನಿಲ್ತಿದ್ ಮದ್ವೆನ ನಿಲ್ದೇ ಇರೋ ಹಾಗೆ ಮಾಡಿದ್ದು ನಿಮ್ ಒಳ್ಳೆತನ. ನಿಮ್ ಸಂಸಾರದಲ್ಲಿ ಹೇಗ ಆ ಕಡೆ ಕಿರುಮಣಿ ಇದೆಯೋ ಹಾಗೆ ಈ ಕಡೆನೂ ಕೊತ್ನೂರಿದೆ. ನಾನ್ ತಳ್ಳಿಲ್ಲ. ಆದ್ರೆ ಹೊರಡ್ತೀನಿ ಅಂತ ನಿಂತಾಗ ಸುಮ್ನಿದ್ರಲ್ಲ, ಅದು ತಳ್ಳಿದ್ ಲೆಕ್ಕ ತಾನೆ.